ಹಾಯ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಹೇಗಿದ್ರೆ ಎಲ್ರು ಚೆನ್ನಾಗಿದ್ದೀರಾ? ಇವತ್ತಿನ ವಿಡಿಯೋ ಏನಂದ್ರೆ, ಇವತ್ತಿನ ವಿಡಿಯೋ ಬ್ಯೂಟಿ ರಿಲೇಟೆಡ್ ವಿಡಿಯೋನ ನಾನು ಮಾಡ್ತಾ ಇದ್ದೆ. ನಾನು ಆನ್ಲೈನಲ್ಲಿ ಒಂದು ಮೇಕಪ್ ಕಿಟ್ನ ಆರ್ಡರ್ ಮಾಡಿದ್ದೆ. ಅದ್ರ ಬಗ್ಗೆ ಇವತ್ತು ರಿವ್ಯೂ ಕೊಡುವ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೆ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ಸ್ಟಾ ಫೇಸ್ಬುಕ್ನಲ್ಲೂ ಫಾಲೋ ಮಾಡ್ಬೋದು. ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ಚೆಕ್ ಮಾಡಿ. ಈ ಮೇಕಪ್ ಕಿಟ್ನ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ನಿಮಗೆ ಬೇಕಾದರೆ ನೀವು ಕೂಡ ಬೈ ಮಾಡ್ಬೋದು. ಇದನ್ನ ನಾನು ತಗೊಂಡಿದ್ದು ಫ್ಲಿಪ್ಕಾರ್ಟಲ್ಲಿ. ಇದರಲ್ಲಿ 11 ಪ್ರಾಡಕ್ಟ್ ಬರುತ್ತೆ. ಎಲ್ಲ ಪ್ರಾಡಕ್ಟ್ ಹೇಗಿದೆ ನಾನು ಇನ್ನೂ ಓಪನ್ ಮಾಡಿಲ್ಲ, ಹೇಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೆ. ಇಷ್ಟು ಪ್ರಾಡಕ್ಟ್ ಇದೆ. ಫೇಸ್ಗೆ ಅಪ್ಲೈ ಮಾಡಿ ನಾನು ನಿಮಗೆ ತೋರಿಸ್ತೆ, ಓಕೆನಾ? ಫ್ರೆಂಡ್ಸ್, ಇದು ಬ್ರ್ಯಾಂಡ್ ಬಂದು ಬ್ಲೂ ಹ್ಯಾವನ್. ನೀವು ನೋಡ್ಬೋದು ಇಲ್ಲಿ. ಇವಾಗ ಒಂದೊಂದೇ ಪ್ರಾಡಕ್ಟ್ನ ನಾನು ನಿಮಗೆ ತೋರಿಸ್ತೆ, ಓಕೆನಾ? ನಾನು ಫೇಸ್ಗೆ ಅಪ್ಲೈ ಮಾಡಿ ನಿಮಗೆ ತೋರಿಸ್ತೆ, ಆವಾಗ ನಿಮ್ಗೆ ಗೊತ್ತಾಗುತ್ತೆ. ಫಸ್ಟ್ ಒನ್ ಬಂದು ಪ್ರೈಮರ್. ಇದು ಬಂದು ಆಯಿಲ್ ಫ್ರೀ. ಸ್ವಲ್ಪ ಥಿಕ್ ಆಗಿದೆ, ಆಯ್ತಾ? ವಾವ್, ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ಮುಖಕ್ಕೆ. ಸಾಫ್ಟ್ ಸಾಫ್ಟ್ ಅನ್ಸುತ್ತೆ ನಿಮಗೆ ಯೂಸ್ ಮಾಡುವಾಗ. ಪ್ರೈಮರ್ನ ಚೆನ್ನಾಗಿ ಅಪ್ಲೈ ಮಾಡಬೇಕು. ಬೇಸ್ ಇರೋದೇ ಅದಲ್ವಾ ನಮ್ಗೆ. ಇವಾಗ ಮೇಕಪ್ ಬೇಸ್ ಅದು. ಪ್ರೈಮರ್ನ ಚೆನ್ನಾಗಿ ಅಪ್ಲೈ ಮಾಡಿದರೆ ಮೇಕಪ್ ಚೆನ್ನಾಗಾಗುತ್ತೆ, ಇಲ್ಲಾಂದರೆ ಚೆನ್ನಾಗಿರಲ್ಲ ಮೇಕಪ್. ಈ ಪ್ರೈಮರ್ ತುಂಬ ಚೆನ್ನಾಗಿದೆ, ನೀವು ತಗೋಬೋದು. ಪ್ರೈಮರ್ 10 ಆಫ್ 10. ಪ್ರೈಮರ್ ಆಯಿತು. ಇವಾಗ ಫೌಂಡೇಶನ್ ಗೆಟ್ ಬ್ರೈಟ್ ಅಂತ ಲಿಕ್ವಿಡ್ ಫೌಂಡೇಶನ್ ಹೌದು, ಇದು ಸನ್ಸ್ಕ್ರೀನ್ ಹೌದು. ನೋಡ್ಬೋದು ಹೇಗಿದೆ ಅಂತ. ಬಂದು ಫುಲ್ಲು ಫೇರ್ ಸ್ಕಿನ್ ಅವ್ರಿಗೆ ಅನ್ಸುತ್ತೆ. ಇದರಲ್ಲಿ ಬೇರೆ ಬರಲ್ಲ ನಿಮಗೆ, ಇದೊಂದೇ ಬರೋದು ಕಿಟ್ಟಲ್ಲಿ. ನಾನು ಈಚೆ ಕಡೆ ಮಿರರ್ ಇಟ್ಕೊಂಡಿದ್ದೆ, ಅದಕ್ಕೋಸ್ಕರ ಈ ಕಡೆ ನೋಡ್ತಾ ಇದ್ದೆ. ಇಲ್ಲಾಂದರೆ ನನಗೆ ಅಪ್ಲೈ ಮಾಡೋಕ್ಕೆ ಗೊತ್ತಾಗಲ್ಲ ಅಂತ. ನಾನೇನು ಬ್ಯೂಟಿ ಬ್ಲೆಂಡರ್ ಅದರ ಏನು ತಗೊಳ್ಳಲ್ಲ, ಹಾಗೆ ಜಸ್ಟ್ ಅಪ್ಲೈ ಮಾಡಿದೆ ಕೈಯಲ್ಲೇ. ನನಗೆ ಕೈಯಲ್ಲೇ ಕಂಫರ್ಟಬಲ್ ಇದೆ. ನಿಮಗೆ ಗಾಡಿ ಸೌಂಡ್ ಏನಾದರೂ ಕೇಳ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಲೈಟ್ ಇಲ್ಲ ಅಂತ ಹೊರಗಡೆ ಕೂತ್ಕೊಂಡಿದ್ದೆ. ಒಂದು ರೋಡ್ ಹತ್ರ ಇರೋದ್ರಿಂದ ಗಾಡಿ ಸೌಂಡ್ ಸಿಕ್ಕಾಪಟ್ಟೆ ಕೇಳಿಸುತ್ತೆ ನಿಮಗೆ. ಚೆನ್ನಾಗಿದೆ. ಒಂದು ಬೇಸಿಕ್ ಮೇಕಪ್ನ ನೀವು ಡೈಲಿ ಮೇಕಪ್ ಮಾಡ್ಕೊಳ್ತೀರಾ ಅಂದರೆ ನೀವು ಇದನ್ನ ಯೂಸ್ ಮಾಡ್ಬೋದು. ಕವರೇಜ್ ಏನಿಲ್ಲ, ಫುಲ್ ಕವರೇಜ್ ಅಂತ ಏನೂ ಇಲ್ಲ, ಡಿಸೆಂಟ್ ಆಗಿದೆ. ತುಂಬಾನೇ ಇಷ್ಟ ಆಯಿತು ಇದು. ಫೌಂಡೇಶನ್ ಆಯಿತು. ಇವಾಗ ಪೌಡರ್ ಹಾಕುವ. ಕಾಂಪ್ಯಾಕ್ಟ್ ಪೌಡರ್ ಹೀಗಿರುತ್ತೆ. ಕಾಂಪ್ಯಾಕ್ಟ್ ಪೌಡರ್ ನೋಡಲಿಕ್ಕೆ ಚೆನ್ನಾಗಿದೆ. ಒಂದು ಸ್ಪಾಂಜ್ ಇದೆ ಇದರೊಳಗಡೆ. ಮಿರರ್ ಕೂಡ ಇದೆ ನೋಡಿ ಇದರಲ್ಲಿ. ಕಾಂಪ್ಯಾಕ್ಟ್ ಪೌಡ್ರ್ ಅಷ್ಟೇ ತುಂಬಾನೇ ಚೆನ್ನಾಗಿದೆ, ನೀವು ತಗೋಬೋದು.
ಇದು ಚೆನ್ನಾಗಿ ಬ್ಲೆಂಡ್ ಆಗ್ತಿದೆ ಅಂದ್ರೆ ಚೆನ್ನಾಗಿ ಬ್ಲೆಂಡ್ ಆಗ್ತಿದೆ. ನೋಡ್ಬೋದು ಕಾಂಪ್ಯಾಕ್ಟ್ ಪೌಡರ್ ಕೂಡ ತುಂಬಾನೇ ಚೆನ್ನಾಗಿದೆ. ಇದಕ್ಕೂ 10 ಆಫ್ 10. ಐ ಶ್ಯಾಡೋ ಇದರಲ್ಲಿ 4 ಕಲರ್ ಇದೆ. ನೋಡ್ಲಿಕ್ಕೆ ಕ್ಯೂಟ್ ಇದೆ. ಐ ಪಾಪ್ 4 ಕಲರ್ ಇದೆ. ನಿಮಗೆ ಬೇಸಿಕ್ ಆಗಿ ಯಾವ್ದು ಬೇಕಾಗುತ್ತೆ, ಪಿಂಕ್ ಕಲರ್, ಗೋಲ್ಡಿಶ್ ಅದೇ ಇದೆ ಇದರಲ್ಲಿ. ಯೂಸ್ ಮಾಡ್ಲಿಕ್ಕೆ ಒಂದು ಬ್ರಷ್ ಕೂಡ ಕೊಟ್ಟಿದ್ದಾರೆ. ನಾನಿಲ್ಲಿ ಮಿರರ್ ನೋಡ್ಕೊಂಡು ಯೂಸ್ ಮಾಡಿದೆ. ಲೈಟ್ ಆಗಿ ಚೆನ್ನಾಗಿದೆ. ಇದರಲ್ಲಿ ಗೋಲ್ಡ್ ಕಲರ್ ಕೂಡ ಇದೆ. ಅದನ್ನ ಹೈಲೈಟರ್ ಆಗಿ ನಾನು ಯೂಸ್ ಮಾಡಿದೆ. ಫ್ರೆಂಡ್ಸ್, ಐ ಶ್ಯಾಡೋ ಆಯಿತು. ಇವಾಗ ನೆಕ್ಸ್ಟ್ ಇದು ನೋಡುವ. ನಂದು ಮೈಕಿಂದು ಚಾರ್ಜ್ ಕಾದಿತ್ತು, ಹಾಗೆ ಹೋದೆ. ಐ ಶ್ಯಾಡೋ ಹಾಕಿ ಆಯಿತು. ನೋಡ್ಬೋದು, ನಿಮಗೆ ಬ್ರೈಟ್ನೆಸ್ ಸ್ವಲ್ಪ ಕಮ್ಮಿ ಅನಿಸ್ಬೋದು, ಯಾಕಂದ್ರೆ ಲೈಟ್ ಇಲ್ಲ, ನಾ ಹೊರಗಡೆ ಕೂತ್ಕೊಂಡಿದ್ದೆ. ಫ್ರೆಂಡ್ಸ್, ನೆಕ್ಸ್ಟ್ ಒನ್ ಬಂದು ಐಬ್ರೋ ಡಿಫೈನರ್. ಇದನ್ನ ಐಬ್ರೋ ಡಿಫೈನರ್, ಐಬ್ರೋ ಪೆನ್ಸಿಲ್ ಏನ್ ಬೇಕಾದ್ರೂ ಹೇಳ್ಬೋದು. ಹೀಗಿದೆ. ಯೂಸ್ ಮಾಡ್ತೆ. ಒಂದು ನಿಮಿಷ, ಕಾಂಪ್ಯಾಕ್ಟ್ ಇಂದ ಮಿರರ್ ತಗೋತೇನೆ ನಾನು, ಅದನ್ನೇ ಯೂಸ್ ಮಾಡ್ತೆ. ನಂದು ಐಬ್ರೋ ಶೇಪ್ ಏನೋ ಮಾಡಲಿಲ್ಲ, ಶೇಪ್ ಇರೋದನ್ನೇ ಸ್ವಲ್ಪ ಇದು ಮಾಡ್ತೆ. ವಾವ್, ಚೆನ್ನಾಗಿದೆ. ನೋಡ್ಬೋದು, ಸೂಪರ್ ಇದೆ ಮಾತ್ರ. ನಾನು ಇಲ್ಲಿವರೆಗೆ ಯೂಸ್ ಮಾಡಿದ್ದು ಎಲ್ಲಾ ಪ್ರಾಡಕ್ಟ್ ಚೆನ್ನಾಗಿದೆ. ನೀವು ಖಂಡಿತ ತಗೋಬಹುದು ಇದನ್ನ. ಇವಾಗ ಐಲೈನರ್ ನೋಡ್ಬೋದು, ಪುಟಾಣಿದು. ಇದು ವಾಟರ್ ಪ್ರೂಫ್ ಅಂತ ಇದೆ, ಅಂತ ನನಗೇನು ಅನ್ಸಲ್ಲ, ನೋಡೋಣ. ಐಲೈನರ್ ಆಯ್ತು. ಇವಾಗ ಕಾಜಲ್. ಕಾಜಲ್ ಹಚ್ಚಿ ಆಯ್ತು. ಕಾಜಲ್ ಅಷ್ಟೊಂದು ಚೆನ್ನಾಗಿಲ್ಲ, ಅಷ್ಟೊಂದು ಬ್ಲ್ಯಾಕ್ ಅಂತ ಏನು ಅನ್ಸಿಲ್ಲ, ಸ್ವಲ್ಪ ಲೈಟ್ ಆಗಿದೆ. ಓಕೆ ಅಷ್ಟೇ, ಚೆನ್ನಾಗಂತ ಏನು ಇಲ್ಲ. ಒಂದು ಮಸ್ಕರ. ಓಹೋ, ಬ್ರಷ್ ನೋಡಿ ಇಷ್ಟು ದೊಡ್ಡದಾಗಿ. ಮಸ್ಕರ ಚೆನ್ನಾಗಿದೆ, ಬಟ್ ಬ್ರಷ್ ತುಂಬಾ ದೊಡ್ಡದಾಯ್ತು. ಮಸ್ಕರ ಬ್ರಷ್ ಒಂದು ಸ್ವಲ್ಪ ದೊಡ್ಡದಿದೆ, ಬಿಟ್ರೆ ಚೆನ್ನಾಗಿದೆ. ನೋಡ್ಬೋದು, ಚೆನ್ನಾಗಿದೆ. ನೆಕ್ಸ್ಟ್ ಬ್ಲಷ್, ಶಿಮ್ಮರ್ ಮ್ಯಾಟ್ ಬ್ಲಷ್. ಬ್ಲಷ್ ನೋಡಿ, ಕ್ಯೂಟ್ ಇದೆ. ಬ್ಲಷ್ ನೋಡೋಕೆ ಚೆನ್ನಾಗಿದೆ. ನೋಡೋಣ ಹೇಗಿದೆ ಅಂತ. ನಾನೇನು ಬ್ರಷ್ ಏನು ಅಪ್ಲೈ ಮಾಡಲ್ಲ, ಜಸ್ಟ್ ಕೈಯಲ್ಲೇ ತಗೋದು. ಬ್ಲಷ್ ಕೂಡ ಹಾಗೆ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಕೈಯಲ್ಲಿ ನೋಡಿ ಆರಾಮಾಗಿ ಬ್ಲೆಂಡ್ ಮಾಡ್ಕೋಬಹುದು. ತುಂಬಾನೇ ಇಷ್ಟ ಆಯ್ತು ನನಗೆ ಬ್ಲಷ್.
ಬ್ಲಷ್ ಹಚ್ಚುವಾಗ ಸ್ವಲ್ಪ ಸ್ಮೈಲ್ ಮಾಡ್ಕೊಂಡು ಹಚ್ಚಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಇನ್ನು ಎರಡು ಪ್ರಾಡಕ್ಟ್ ಇದೆ. ಇದು ಬಂದು ಸಿಂಧೂರನು ನೋಡ್ಲಿಕ್ಕೆ ಕ್ಯೂಟ್ ಆಗಿದೆ. ಸಿಂಧೂರ ರೆಡ್ ಕಲರ್. ಸ್ವಲ್ಪ ಬ್ರಷ್ ತುಂಬಾ ದೊಡ್ಡದಾಗಿದೆ, ಅದಕ್ಕೋಸ್ಕರ ದೊಡ್ಡ ಬಿಂದಿ ಯಾರಿಗೆಲ್ಲ ಇಷ್ಟ ಆಗುತ್ತೆ, ತುಂಬಾ ಇಷ್ಟ ಆಗುತ್ತೆ. ಇದು ಚೆನ್ನಾಗಿದೆ. ಇನ್ನು ಲಾಸ್ಟ್ ಒನ್ ಬಂದು ಲಿಪ್ಸ್ಟಿಕ್, ವೆಲ್ವೆಟ್ ಕ್ರೀಮ್ ಅಂತ. ನೋಡಿ, ಮೆರೂನ್ ಕಲರ್ ಅಲ್ಲ, ರೆಡ್ ಕಲರ್ ಅಲ್ಲ, ಈ ತರ ಇದೆ. ನೋಡುವ ಇದು ಹೇಗ್ ಕಾಣಿಸುತ್ತೆ ಅಂತ. ಇದು ಫೈನಲ್ ಲುಕ್. ಇದು ತುಂಬಾ ಡಾರ್ಕ್ ಆಗಿದೆ. ನಂಗೆ ಡಾರ್ಕ್ ಅಂದ್ರೆ ತುಂಬಾ ಇಷ್ಟ. ನಂಗೆ ತುಂಬಾನೇ ಇಷ್ಟ ಆಯ್ತು ಇದು. ಟ್ರೆಡಿಷನಲ್ ಲುಕ್ಕಿಗಂತೂ ಚೆನ್ನಾಗಿ ಕಾಣಿಸುತ್ತೆ. ಬಿಂದಿಗೂ ಲಿಪ್ಸ್ಟಿಕ್ಕಿಗೂ ಚೆನ್ನಾಗಿ ಕಾಣಿಸುತ್ತೆ. ಇದಿಷ್ಟು ನಾನು ಎಲ್ಲ ಪ್ರಾಡಕ್ಟ್ ನಂಗೆ ತುಂಬಾನೇ ಇಷ್ಟ ಆಯ್ತು. ಕಾಜಲ್ ಸ್ವಲ್ಪ ಲೈಟ್ ಅನ್ಸ್ತು ಬಿಟ್ರೆ ಮತ್ತೆಲ್ಲಾನು ಚೆನ್ನಾಗಿದೆ. ನೋಡಿದ್ರಲ್ಲ, ಇದು ನನ್ನ ಫೈನಲ್ ಲುಕ್. 11 ಪ್ರಾಡಕ್ಟ್ ನ ಎಲ್ಲ ಆಲ್ಮೋಸ್ಟ್ 11 ಪ್ರಾಡಕ್ಟ್ ಎಲ್ಲಾನು ನಾನು ಯೂಸ್ ಮಾಡಿದೆ. ಲಾಸ್ಟ್ ಫೈನಲ್ ಲುಕ್ ಈ ತರ ಕಾಣಿಸುತ್ತೆ. ಎಲ್ಲ ಪ್ರಾಡಕ್ಟ್ ತುಂಬಾನೇ ಚೆನ್ನಾಗಿದೆ. ಅದೇ ಕಾಜಲ್ ಒಂದು ಸ್ವಲ್ಪ ಲೈಟ್ ಆಗಿದೆ ಬಿಟ್ರೆ ಮತ್ತೆಲ್ಲಾನು ತುಂಬಾನೇ ಚೆನ್ನಾಗಿದೆ. ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ, ನೀವು ಬೈ ಮಾಡಿ. ಬೇಸಿಕ್ ಮೇಕಪ್ ಯಾರಿಗೆಲ್ಲ ತಗೋಬೇಕಂತ ಇದೆ, ಡೆಫಿನೆಟ್ಲಿ ಇನ್ನು ತಗೋಬಹುದು. ತುಂಬಾನೇ ಚೆನ್ನಾಗಿದೆ. ನಂದು ಆಯಿಲಿ ಸ್ಕಿನ್ ಆದ್ರೂ ಪ್ರೈಮರ್ ಹಾಕಿದ್ರಿಂದ ಎಲ್ಲೂ ಸ್ವೆಟ್ ಆಗಿಲ್ಲ. ನೋಡ್ಬೋದು, ನಾನು ಮೇಕಪ್ ಮಾಡ್ಲಿಕ್ಕೂ ತುಂಬಾ ಟೈಮ್ ತಗೊಂಡಿದ್ದೆ. ಯಾಕಂದ್ರೆ ಸ್ಟೋರೇಜ್ ಫುಲ್ ಆಗಿ ಮೊಬೈಲ್ ಸ್ವಲ್ಪ ಸ್ಟೋರೇಜ್ ಎಲ್ಲ ಮಾಡ್ಕೊಂಡು ತುಂಬಾ ಟೈಮ್ ತಗೊಂಡಿದ್ದೆ. ಆದ್ರೂ ಎಲ್ಲೂ ಸ್ವೆಟ್ ಆಗಿಲ್ಲ ನನ್ನ ಮೇಕಪ್ ಇನ್ನು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದೆ ಯಾವ ತರ ವಿಡಿಯೋ ಬೇಕು ಮೇಕಪ್ ಬಗ್ಗೆ ಮತ್ತೆ ವಿಡಿಯೋ ಬೇಕಾದ್ರೆ ಕಮೆಂಟ್ ಮಾಡಿ. ತರ ವಿಡಿಯೋನ ನಾನು ಮಾಡ್ಲಿಕ್ಕೆ ಟ್ರೈ ಮಾಡ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಓಕೆ, ಬಾಯ್.